ಪ್ರಾಣೇಶ್ವರ, ಇದು ನಮಸ್ಕರಿಸುವಿನಿ. ಪ್ರಿಯರಮಣಿ ಬಾರಮಣಿ ಅರುಷದಿ ಕುಣಿಯುವ ಬಾಬಾರೆ ಸರಪದಿ ನಲಿಯುವ ಬಾಬಾರೆ ಪ್ರಿಯರಮಣಿ ಬಾರಮಣಿ ಅರುಷದಿ ಕುಣಿಯುವ ಬಾಬಾರೆ ಸರಸದಿ ನಲಿಯುವ ಬಾಬಾರೆ ಪ್ರಿಯರಮಣಿ ಸ್ವಾಮಿ. ದೇವನು ನಾನೇ ಸೇರಿಯು ನೀನೇ ದೇವನು ನಾನೇ ಸೇರಿಯು ನೀನೇ ಬೇಗನೆ ಬಾರ ನನ್ನನು ಸೇರೆ ಬೇಗನೆ ಬಾರೆ ನನ್ನನು ಸೇರೆ ಅಂದ ಚಂದದಿಂದ ಬಂದು ನನ್ನನು ಸೇರಿ ಪ್ರಿಯರಮಣಿ ಪ್ರಿಯರಮಣಿ ಬಾರಮಣಿ ಸರಸದಿ ನಲಿಯುವ ಬಾಬಾರೆ ಹರುಷದಿ ಕುಣಿಯುವ ಬಾಬಾರೆ ಪ್ರಿಯರಮಣಿ ಸ್ವಾಮಿ. ಸ್ವಾಮಿ
ಪ್ರಾಣೇಶ್ವರ, ನನ್ನ ಹೃದಯಾದಿ ದೇವರ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಮ್ಮಲಿಸುತ್ತಿದ್ದೇನೆ. ಅದು ಇಂದು ಲಭಿಸಿತು. ಪ್ರೇಯಸಿ, ನೀನು ದೇವನ ದರ್ಶನವನ್ನು ಹೊಂದಿದೆ, ಆಹಾ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ಪ್ರಾಣೇಶ್ವರ, ನನ್ನ ಸರ್ವಸ್ವ ನಿಮ್ಮದಾಗಿರುವಾಗ ನನ್ನದಾಗಿ ಏನು ಉಳಿದಿರುವುದು? ನಿನ್ನ ಹೃದಯದ ಪ್ರೇಮ ಒಂದು ಉಳಿದಿರುವುದಲ್ಲ. ಆಹಾ, ಅದು ಮೊದಲಿನಿಂದಲೂ ನಿಮ್ಮದೇ ಆಗಿದೆ. ಪುನಃ ಕೊಡ ಅಗತ್ಯವಿಲ್ಲ ಸ್ವಾಮಿ. ಪ್ರೇಯಸಿ, ನಾನು ಅದನ್ನು ಬಲ್ಲೆನು. ಆಹಾ, ಆದರೆ ಪ್ರತಿದಿನವೂ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮ ಪೂಜೆಯನ್ನು ಪೂಜೆಯನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ. ಉತ್ತರ? ಪ್ರಾಣೇಶ್ವರ, ಏನಿ ಸೊಬಗು ಆಹಾ. ವೈಯಾರದ ಈ ಬೆಡಗು ಸಾಕು ಸಾಕು ಈ ಸವಿ ನುಡಿಗಳು ಬೇಡ ಬೇಡ ಬೆಳಗು. ಏನಿ ಸೊಬಗು ವೈಯಾರದ ಈ ಬೆಡಗು ಸಾಕು ಸಾಕು ಈ ಸವಿ ನುಡಿಗಳು ಬೇಡ ಬೇಡ ಬೆಳಗು. ಏನಿ ಸೊಬಗು ಅವರ ತರಹದ ಕಣ್ಗಳಲ್ಲಿ ಕಂಡೆ ನನ್ನಯ ರೂಪವನು. ಪ್ರೇಯಸಿ, ತಾವರ ತರಹದ ಕಣ್ಗಳಲ್ಲಿ ಕಂಡೆ ನನ್ನಯ ರೂಪವನು. ಸೊಗಸಾದ ನಿನ್ನ ಸವಿ ಮಾತಕ್ಕೆ ಉಲ್ಲಾಸವಾಯಿತು ಹೃದಯ. ಸ್ವಾಮಿ, ಸೊಗಸಾದ ನಿನ್ನ ಸವಿ ಮಾತ ಕೇಳಿ ಉಲ್ಲಾಸವಾಯಿತು ಹೃದಯ. ಈ ಹೃದಯ ನಿನಗಾಗಿ, ಆ ಹೃದಯ ನನಗಾಗಿ. ಈ ಹೃದಯ ನಿನಗಾಗಿ, ಆ ಹೃದಯ ನನಗಾಗಿ. ಏನಿ ಸೊಬಗು ವೈಯಾರದ ಈ ಜಡಗು ಸಾಕು ಸಾಕು ಈ ಸವಿ ನುಡಿಗಳು ಬೇಡ ಬೇಡ ಬೆಳಗು. ಏನಿ ಸೊಬಗು ಪ್ರಾಣೇಶ್ವರ, ದೇವರ ಪೂಜೆಯನ್ನು ಬಯಸಿದಾಗ ಭಕ್ತರು ನಿರಾಕರಿಸುವಳೆ. ಪ್ರೇಮದ ವಿಷಯದಲ್ಲಿ ತಾವು ಪಂಡಿತರು. ನಿಮ್ಮ ಇಚ್ಛೆಯಂತೆ ಆಗಲಿ ಸ್ವಾಮಿ. ಬನ್ನಿ, ಈ ಪೀಠವನ್ನು ಅಲಂಕರಿಸಿ. ಪ್ರಾಣೇಶ್ವರ, ನಾನೇ ಆಯ್ದ ಹೂಗಳಿಂದ ಕಟ್ಟಿದ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನ ಆಗು ದೇವ. ಸ್ವಾಮಿ, ಬೇಡ ಮನದ ವಿರಸ ಭಾವ. ಸ್ವಾಮಿ, ಬೇಡ ಮನದ ವಿರಸ ಭಾವ. ಇದು ನಿನಗಾಗಿ ಕಾದಿದ ಜೀವ. ಮನದ ವಿರಸ ಭಾವ, ಇದು ನಿನಗಾಗಿ ಕಾದಿದ ಜೀವ. ಬೇಕು ಮಾನವ ತೋರದೆ ಕಾಮಳಿಗೆ ಹೊಸ ಲೋಕವ ತೋರುವೆ ನಾನಿನಗೆ. ಸ್ವಾಮಿ, ಪ್ರೇಯಸಿ, ನಾನಿನಗೆ. ಪ್ರಾಣೇಶ್ವರ, ಪ್ರೇಯಸಿ, ಸ್ವಾಮಿ, ಮನಸೋತಿನ ಎಲ್ಲ ನಿನಗೆ ಬಿಡುಮೌನ ಬಾಣ ಬಯಸಿರುವೆ. ಬಿಡುಮೌನ ಬಾಣ ಬಯಸಿರುವೆ. ಮನಸೋತಿನ
ಆಹಾ ಓ ನಲ್ಲಿ ನಿಸಗಿ ಮಾತುಂಡ ತಿಳಿವಿಯ ನಾನೇ ನಡೆಯಲಿರಲ್ಲ ತಿಳಿಸೆಯ ಸ್ವಾಮಿ ಪ್ರೇಯಸಿ ಆಹಾ ನಾನಿನ್ನ ಬಿಡಿ ಸ್ವಾಮಿ ಪ್ರಾಣೇಶ್ವರ ಪ್ರೇಯಸಿ ಪ್ರಾಣಕಾಂತ ಪ್ರೇಯಸಿ ಎಲ್ಲೆಲ್ಲ ನೋಡುತ್ತಿರುವಿರಿ ಎಲ್ಲೂ ನೋಡ್ತಿಲ್ಲ ನಿನ್ನನ್ನೇ ನೋಡ್ತಿರ್ವಿ ಆಹಾ ಹೌದು ಮನಸೋತಿನೋ ನಲ್ಲ ವಿನತಿ ಬಿಡುಮೌನ ಬಾಣ ಬಯಸಿರುವೆ ಬಿಡುಮೌನ ಬಾಣ ಬಯಸಿರುವೆ ಪ್ರಾಣೇಶ್ವರ ಪ್ರೇಯಸಿ ದೇವರು ಪ್ರಸನ್ನನಾಗಿ ಇಂದ್ರನ ಪಾರ್ಶ್ವದಲ್ಲಿ ಅರ್ಧಾಸನವನ್ನು ಏರಿದ ಸಚ್ಯದೇವತೆ ಕಂಗೊಳಿಸುತ್ತಿರುವೆ. ಆಹಾ ನಿನ್ನ ಹೃದಯದ ಮಧ್ಯದಲ್ಲಿ ನನಗೊಂದು ಸ್ಥಾನವನ್ನು ಕೊಡು. ಅಬ್ಬಬ್ಬಬ್ಬ ಒಂದ್ ದಿವಸದ ಎಷ್ಟೊಂದು ಪ್ರೇಮದ ಮಾತುಗಳು. ಅಂದವೇ ಆನಂದ ಚಂದ ಅಂದವೇ ಆನಂದ ಆನಂದದ ಜೀವನ ಮಕರಂದ ಆನಂದದ ಜೀವನ ಮಕರಂದ ಅಂದವೇ ಆನಂದ ಚಂದ ಅಂದವೇ ಆನಂದ ಅಂದವೇ ಆನಂದ ಚಂದ ಅಂದವೇ ಆನಂದ ಹೃದಯದಿ ತುಂಬಿದೆ ಸೊಗಸು ಬಲಿದಾಡಿದೆ ನನ್ನಿ ಮನಸ್ಸು. ಹೃದಯದಿ ತುಂಬಿದೆ ಸೊಗಸು ಬಲಿದಾಡಿದೆ ನನ್ನಿ ಮನಸ್ಸು. ಚಲುವೆ ಒಲವೇ ನನ್ನವಳಾದೆ ಈಗ ನೀ ನನ್ನವಳಾದೆ ಈಗ ಅಂದವೇ ಆನಂದ ಚಂದ ಅಂದವೇ ಆನಂದ ಆನಂದದ ಜೀವನ ಮಕರಂದ ಆನಂದದ ಜೀವನ ಮಕರಂದ ಅಂದವೇ ಆನಂದ ಚಂದ ಅಂದವೇ ಆನಂದ. ಸ್ವಾಮಿ ಪ್ರೇಮವೇ ಬಾಳಿನ ಯೋಗ ಅದು ತಂದಿದೆ ಹೊಸ ಅನುರಾಗ. ಪ್ರೇಮವೇ ಬಾಳಿನ ಯೋಗ ಅದು ತಂದಿದೆ ಹೊಸ ಅನುರಾಗ. ಚಲುವೆ ಒಲವೇ ನೀ ನನ್ನವಳಾದೆ ಈಗ ನೀ ನನ್ನವಳಾದೆ ಈಗ ಅಂದವೇ ಆನಂದ ಚಂದ ಅಂದವೇ ಆನಂದ ಆನಂದದ ಜೀವನ ಮಕರಂದ. ಸ್ವಾಮಿ ಪ್ರಾಣೇಶ್ವರ ಹೀಗೆ ಬನ್ನಿ ಮಾತನಾಡಿ. ಪ್ರೇಯಸಿ
ನಾನು ಈ ದಿನ ದೊಡ್ಡಪ್ಪನ ಅನುಮತಿಯನ್ನು ಪಡೆದು ಹಾ. ಆ ದ್ರೋಣದ ಚಕ್ರವನ್ನು ಭೇದಿಸಲು ಬಂದಿರುವೆನು. ನನ್ನನ್ನು ನಗುಮುಖದಿಂದ ಕಳಿಸುವೆಯಾ? ಪ್ರಾಣೇಶ್ವರ, ಯುದ್ಧದಲ್ಲಿ 4 ದಿವಸಗಳಿಂದಲೂ ನಿರತರಾಗಿರುವಿರಿ. ಈ ದಿವಸವಾದ ನನ್ನ ಸಂಗಡ ಕಾಲವನ್ನು ಕಳೆಯಬಾರದೆ? ಆ ದಿನ ತಾಯಿಯು ಉಪಾಯವಿಲ್ಲದೆ ಹಸ್ತತರಣ ಮಾಡಬೇಕಾಯಿತು. ಆದರೆ ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಸ್ವಾಮಿ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿರುವುದು. ಇದನ್ನು ನಾನು ಸೈದೇರಿಸಿ ನೋಡಲಿ ಸ್ವಾಮಿ. ಬೇಡ ಪ್ರೇಯಸಿ, ಬೇಡವೇ? ಹಿಡಿದುಕೊಳ್ಳಿ. ನಿನ್ನ ಕೋಮಲವಾದ ಕೈಗಳಿಗೆ ಇದು ಯೋಗ್ಯವಾದ ಕಾರ್ಯವದಲ್ಲ. ಒಂದೇ ಹೆಸರಿನ ಎಷ್ಟೊಂದು ಪ್ರೇಮದ ಮಾತುಗಳು. ನಿಮ್ಮ ಸಖಿಯರು ಆಯ್ದ ತಂದು ಹೂಗಳನ್ನು ನನ್ನ ಎದೇರಿಸು. ಬಾಣವನ್ನು ಓಡು. ಒಂದೇ ಹೆಸರಿನ ಎಷ್ಟೊಂದು ಪ್ರೇಮದ ಮಾತುಗಳು. ಈ ಕೋಮಲವಾದ ಕೈಗಳಿಗೆ ಯೋಗ್ಯವಾದ ಅರ್ಥವು ಇದಲ್ಲ. ಮಹೇಶ್ವರಿ, ಇದು ಉಪಾಯವಲ್ಲ ಪ್ರಿಯತಮೆ. ನಾನಿನ್ನು ಹೊರಡುವೆನು. ಹೋಗೋಣವೇ ಸ್ವಾಮಿ? ಇದು ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಒದಗಿರುವುದು. ಈಗಲೂ ನೀನು ನಗುತ್ತಿರುವೆಯಲ್ಲ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರ ಇಬ್ಬರಂದೇ ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯ ಬೇರೆ, ಹಾಸ್ಯಪ್ರಿಯಾದ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ವಿಧಾತನ ಬೇರೆ. ಪರಸ್ಪರ ಸಂಬಂಧವಿಲ್ಲದ 2 ವಿಭಿನ್ನವಾದ ಪ್ರಪಂಚಗಳ ಉತ್ತರ. ಅದನ್ನ ನೋಡಿ ಅತ್ತೆಯವರು ಇತ್ತಲೇ ಬರುತ್ತಿರುವರು. ಕುರುಕ್ಷೇತ್ರ ಧರ್ಮ ಯುದ್ಧದಲ್ಲಿ ನಿನ್ನಂತಹ ವೀರನಿಗೆ ತ್ರಿಕಾಲದಲ್ಲಿ ಅಪಜಯವಿಲ್ಲ ಕುಮಾರ. ಕುಮಾರ, ಈ ದಿನ ನೀನು ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಪಾಂಡವರ ಸಭೆಯಲ್ಲಿ ಪ್ರತಿಜ್ಞೆ ಮಾಡಿದಂತೆ ಇದು ತಾಯಿ. ಇಂದು ನಿನ್ನ ಸುಭದ್ರೆ ವೀರಮಾತೆ ಎಂಬುದನ್ನು ಜಗತ್ತಿಗೆ ತಿಳಿಸುವನು. ಇಂದ್ರ ನಿನ್ನ ಅಸಮ ಸಾಹಸದಿಂದ ಆಚಾರ್ಯ ದ್ರೋಣನ ಸಂಬಿತನಾಗುವನು. ನನ್ನನ್ನು ಹರಸು ತಾಯಿ, ನನ್ನನ್ನು ಹರಸು. ಕುಮಾರ, ನಿನ್ನ ತಾಯಿಯ ಪ್ರೇಮವು, ತಂದೆಯ ಶೌರ್ಯವು, ಶ್ರೀಕೃಷ್ಣನ ಮಹಿಮೆಯು, ಪಾಂಡುನಂದನ ಆಶೀರ್ವಾದವು, ಉತ್ತರೆಯ ಸೌಭಾಗ್ಯವು ನಿನ್ನನ್ನು ಎಡೆಬಿಡದೆ ಕಾಪಾಡಲಿ ಕಂದ. ತಾಯಿ ಅನುಗ್ರಹಿತನಾದನು. ನಿನ್ನ ಆಶೀರ್ವಾದದ ಮಹಿಮೆಯಿಂದ ದ್ರೋಣನ ಚಕ್ರವ್ಯೂಹನ ಆಟದ ಮಣ್ಣಿನಂತೆ ಕೋಟೆ ಅಂತ ಭೇದಿಸುವನು. ಉತ್ತರ, ನಗುನಗುತ್ತಾ ನನ್ನನ್ನು ಬೀಳ್ಕೊಡು. ಉತ್ತರ, ಸ್ವಾಮಿ. ತಾಯಿ, ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಯಲ್ಲಿಡುವೆನು. ಇಂದಿನ ಯುದ್ಧದ ದುರ್ಬಲ ಸಂದೇಶದಿಂದ ಅದು ಸುಡದಿರಲಿ. ಇಂದಿನ ಮಹಾ ಸಾಹಸದಲ್ಲಿ ನಾನೊಂದು ವೇಳೆ ಅಬದ್ಧವನ್ನು ಆಡದಿರು ಕಂದ. ವೀರ ಕ್ಷತ್ರಿಯನಿಗೆ ರಣರಂಗವು ತಾಯಿಯ ಮಡಿಲಿನಂತೆ, ಶಸ್ತ್ರಾಸ್ತ್ರಗಳು ಒಡಹುಟ್ಟಿದ ಬಂಧುಗಳಂತೆ, ಕೀರ್ತಿಯು ನೆಚ್ಚಿನ ನೆಂಟನಂತೆ. ಸಾವು ಬದುಕುಗಳ ಬಳತೆಗೋಲಿನಿಂದ ಆತನು ಜೀವನವನ್ನು ಪ್ರತಿನಿತ್ಯ ಅಳೆಯುತ್ತಾನೆ. ಅಂಜಿ ನಿರಾಶನಾಗುವುದಿಲ್ಲ. ಹೋಗು ಮಗನೇ, ನಿನಗೆ ಮಂಗಳವಾಗಲಿ. ಜಯಶಾಲಿಯಾಗಿ ಹಿಂತಿರುಗು. ತಾಯಿ ಹನಗ್ರಹಿತಾನೆ ಅದನ್ನು, ತಾಯಿ ಹನಗ್ರಹಿತಾನೆ ಅದನ್ನು. ತಾಯಿ, ಉತ್ತರೇ ನಾನು ಬರಲೆ? ಹೋಗಿ ಬರುವಿರಾ? ತಾಯಿ, ನಾನು ಹೋಗಿ ಬರಲೆ? ಆಯ್ತು.
ಜಾಣ ನನ್ನ ಪ್ರಾಣ ಶ್ರೇಯಸಿ ನೀನೆ ಜಾಣ ನನ್ನ ಪ್ರಾಣ ಹುಡು ಬಾಣ ಪ್ರಾಣೇಶ್ವರ ಪರಬಲ ಎನಗಿರುವಾಗ ಪಾಂಡವರು ಎನಗೆದುರೆ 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 ಅರುಳ ಪಾಂಡವರ ರಣದಿ ಜಯಿಸುವೆ ಅರುಳ ಪಾಂಡವರ ರಣದಿ ಜಯಿಸುವೆ ಶಿರವ ಕಡಿದು ಧರಣಿ ಗುರುಳಿಸೆ ಶಿರವ ಕಡಿದು ಧರಣಿ ಗುರುಳಿಸಿ ಮುಂದವ ಮುಂದವ ಚಂಡಾಡುವೆನು ಅಭಿಮಾನಿ ಕಲಿಯೋರ್ಗ ದಂಡನಲ್ಲಿ ಮುಂದವ ಮುಂದವ ಚಂಡಾಡುವೆನು ಹಳ ಸಮರದ ಹಳ ಸಮರದ ಹಳ ಸಮರದ ಹಾಡಿ ಪಾಂಡವರು ಎನಗೆದುರೆ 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 ಮಹಾದೇವರು ವರಪ್ರಸಾದದಿಂದ ಯುಧಿಷ್ಠಿರ ಭೀಮ ನಕುಲ ಸಹದೇವದಿಗಳಾಗಿ ಅತಿರಥ ಮಾರತಿಗಳನ್ನು ತಡೆಗಟ್ಟಿದರು. ಆದರೆ ಈ ಅಲ್ಪಾಭಿಮಾನ್ಯನ ಎದುರು ನಾವು ಪರಾಜಯವನ್ನು ಒಪ್ಪಿಕೊಳ್ಳಬೇಕಾಯಿತು. ದ್ರೋಣನ ನೇತೃತ್ವದಲ್ಲಿ ನಾವೇಳು ಜನ 7 ಸಾರಿ ಆಕ್ರಮಣ ಮಾಡಿದೆವು. 7 ಸಾರಿಯೂ ಸಾತು ತಂದಾಯಿತು. ಬಲಾಭಿಮಾನಿಯು ಬಲ ಎದುರಾಳಿಯು ಯಾರೇ ಆಗಿರಲಿ ಅವರ ಪರಾಕ್ರಮವನ್ನು ಒಪ್ಪಿಕೊಳ್ಳುವುದು ರಾಜಧರ್ಮ, ಕ್ಷತ್ರಿಯ ಧರ್ಮ. ಆದರೆ ಈ ಸಾರಿ ನೀನು ಉದ್ಧಾರವಾಗುವುದಿಲ್ಲ. ಇದು ಈ ಸೈನ್ಯವನ ಕೊಲೆಯ ಪ್ರಯತ್ನ. ಅರುಳ ಪಾಂಡವರ ರಣದಿ ಜಯಿಸುವೆ ಶಿರವ ಕಡಿದನ್ನ ಧರಣಿ ಗುರುಳಿಸಿ ಶಿರವ ಕಡಿದನ್ನ ಧರಣಿ ಗುರುಳಿಸಿ ಮುಂದವ ಮುಂದವ ಚಂಡಾಡುವೆನು ಮುಂದವ ಮುಂದವ ಚಂಡಾಡುವೆನು ಹಳ ಸಮರದ ಹಳ ಸಮರದ ಹಳ ಸಮರದ ಹಾಡಿ ಪಾಂಡವರು ಎನಗೆದುರೆ ಎನಗೆದುರೆ ಎನಗೆದುರೆ. ಎಲ್ಲಿಗೆ ಮಾಡುವುದಿಲ್ಲ ಅಭಿಮಾನ್ಯು ಅಲ್ಲಿಗೆ ಮಾಡುವುದಿಲ್ಲ. ಎಲ್ಲವೋ ಅಭಿಮಾನ್ಯು ಅಭಿಮಾನ್ಯು ನೀನು ನಮ್ಮೊಡನೆ ಗದಾ ಯುದ್ಧ ಮಾಡುವೆಯಾ? ಯುದ್ಧ ಮಾಡಿ ಜಯಿಸುವ ಸಾಮರ್ಥ್ಯವು ನಿನ್ನಲ್ಲಿದೆಯಾ? ಎಲ್ಲವೋ ಅಭಿಮಾನ್ಯು ನೀನು ನಮ್ಮೊಡನೆ ಯುದ್ಧ ಮಾಡಿ ಗೆಲ್ಲುವ ಬಲ್ಲೆಯಾ? ಗೆಲ್ಲುವ ಸಾಮರ್ಥ್ಯ ನಿನಗಿದೆಯಾ? ಎಲ್ಲಹೋ ಹೇಳಿ ಕೌರವರೇ, ನಿಲ್ಲಿ ನಿಲ್ಲಿರೆ ಹೇಳಿ ಪಾಂಡವರೇ ನಿಲ್ಲಿ ನಿಲ್ಲಿರೆ ಹೇಳಿ ಕೌರವರೇ, ನಿಮ್ಮ ನೀಗಲೇ ಸೀಳಿ ಬಿಡುವೆನು, ನಿಮ್ಮ ನೀಗಲೇ ಹಿಂಡಿ ನಿಲ್ಲಿ ನಿಲ್ಲಿರೆ ಹೇಳಿ ಕೌರವರೇ, ನಿಮ್ಮ ನೀಗಲೇ ಹಿಡಿದು ತಲೆಗಳ ನಿಮ್ಮ ನೀಗಲೇ ಹಿಡಿದು ತಲೆಗಳ ಕತ್ತರಿಸವೆನೋ ಕತ್ತಿಗಳೊಂದದೆ ಕತ್ತರಿಸುವೆನೋ ಕತ್ತಿಗಳ
ಕೌರವರೇ. ಎಂತ ಅಧರ್ಮ ಅತ್ಯಾಚಾರವಿದು ಈ ಜಗದೇಶ್ವರ, ಅತ್ಯಾಚಾರವಿದು. ಈ ಧರ್ಮ ಸ್ವರೂಪ, ನೀನಿದಕ್ಕೆ ಸಾಕ್ಷಿ. ನಾನು ಸ್ವರೂಪ. ಕೌರವನ ಅಜ್ಞಾನದಿಂದ ಕರಪುರುಷರಾಗಿ ಕಾಪುರುಷರೇ, ಎರಡು ಇಡೀ ಕದನದ ಸಲುವಾಗಿ ಧರ್ಮ, ನೀತಿ ಮತ್ತು ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನು ಕೊಟ್ಟಿರ. ನನ್ನ ರಥವು ಭಂಗವಾಯಿತು, ಧನುಸ್ಸು ಮುರಿಯಿತು, ಬತ್ತಳಿಕೆಯು ಬರಿದಾಗಿದೆ. ಈ ಚಕ್ರದ ಹೊರತಾಗಿ ಕೈಯಲ್ಲಿ ಮತ್ಯಾವ ಆಯುಧವೂ ಇಲ್ಲ. ಇಂತಹ ನನ್ನನ್ನು ನೀವೇಳು ಜನ ಮಹಾರಥಿಕರು, ವೀರಾದಿ ವೀರರು ಏಕಕಾಲದಲ್ಲಿ ಆಕ್ರಮಣ ಮಾಡುವಿರ. ಧಿಕ್ಕಾರವಿರಲಿ ನಿಮ್ಮ ಪ್ರಾರ್ಥನೆಗೆ. ಅಂತಹ ನರಸಂತತೆ ಕೌರವ ಪಕ್ಷ ವೀರರಿಗಲ್ಲ, ನೀವು ವೀರರಲ್ಲ. ಗುರು ಸೈನ್ಯ ಇನ್ನು ನೀಗಳೇ ಯಮಾಪುರಿಗೆ ಕಳಿಸುವೆ. ಇಂದು ಎನಗೆ ಸುದಿನ, ನಿನ್ನ ಮರಣ ಎಂದು ಸಂಹರಿಸುವವನು ನಿನ್ನ ಈಗಲೇ. ಇಂದು ಎನಗೆ ಸುದಿನ, ನಿನ್ನ ಮರಣವೆಂದು ಸಂಹರಿಸುವವನು ನಿನ್ನ ಈಗಲೇ. ಹೃದಯ ಬಗೆಯುವೆ, ಬಿಸಿಯ ರಕ್ತವ ಪಾನ ಮಾಡುವೆ. ಹೃದಯ ಬಗೆಯುವೆ, ಬಿಸಿಯ ರಕ್ತವ ಪಾನ ಮಾಡುವೆ. ಯಾವ ಹುಡುಗ ನೀನು ಹಿಗ್ಗುವಾಕೆ ಎಂದು, ಹುಡುಗ ನೀನು ಹಿಗ್ಗುವಾಕೆ ಎಂದು ಸೊಕ್ಕ ಮುರಿದು ನಾವು ಹೃದಯ ಬಗೆಯುವೆ, ಬಿಸಿಯ ರಕ್ತವ ಪಾನ ಮಾಡುವೆ. ಹಾಗಾದರೆ ನಿಮಗೆ ತೋರಿಸುವೆನು. ಗದಾ ಯುದ್ಧ ಮಾಡುವೆಯಾ? ಯುದ್ಧ ಮಾಡಿ ಜಯಿಸುವ ಸಾಮರ್ಥ್ಯವು ನಿನ್ನಲ್ಲಿದೆಯಾ? ಈ ಬಾವುಗಳಲ್ಲಿ ಶಕ್ತಿ ಇರುವವರೆಗೂ ಅಭಿಮನ್ಯು ಎಂದಿಗೂ ನಿರಸ್ತನಾಗುವುದಿಲ್ಲ. ಹಾಗಾದರೆ ಈ ಚಕ್ರದ ಮಹಿಮೆಯನ್ನು ತೋರಿಸುವೆನು. ಅಭಿಮನ್ಯು ನಿರಾಸ್ತ್ರನಾದನು. ಒಡೆಯುವನು ದಿಕ್ ಸೈಂಧವ, ಈ ನಿನ್ನ ವಂಚನೆಯಿಂದ ವಿರೋಚಿತವಾದ ಯುದ್ಧವನ್ನು ಸಂಸಾರದಿಂದ ಹೀನಾಯವಾಗಿ ಮಾಡಿದೆ. ವಿಧಾತ, ಘೋರ ನರಕವೊಂದನ್ನು ರಚಿಸಲು ಇಷ್ಟೊಂದು ಅಭಿಸಂಧಿ ಏಕೆ? ತಂದೆ ಪೂಜ್ಯನಾದ ಯುಧಿಷ್ಠಿರ, ಕುರುಕ್ಷೇತ್ರದ ಅಧಿಪತಿ ವಾಸುದೇವ, ನನ್ನನ್ನು ಬಲಿ ಕೊಡಲು ನೀವೆಲ್ಲರೂ ಯೋಚಿಸಿದ್ದೀರಾ? ಈ ಅಧರ್ಮದ ಯುದ್ಧ ಸ್ತಂಭವನ್ನು ನಿರ್ಮಿಸಲು ಒಬ್ಬೊಬ್ಬರಾಗಿ ದೈವವೇ, ಅಭಿಮನ್ಯು ನನ್ನಲ್ಲಿ ಪರಮುಖನಾದಿಯ ಆಚಾರ್ಯ, ತಂದೆಗೆ ಶಸ್ತ್ರ ಶಿಕ್ಷಣ ಕೊಟ್ಟ ಗುರು, ಕೌರವರ ದಳಪತಿ, ಬ್ರಾಹ್ಮಣ ತಿಲಕ, ನಿನ್ನ ಸೈನಾಧಿಪತ್ಯದಲ್ಲಿ ಇಂಥ ಅನರ್ಥವಾಯಿತೆ. ಕ್ಷತ್ರಿಯ ಯೋಚಿಸಿದ ಉತ್ತರಾಧಿಕಾರ ವಂಚನೆಯಿಂದ ಈ ನವತರುಣದಲ್ಲಿ ಈ ಅಧರ್ಮ ಯುದ್ಧದಲ್ಲಿ ಪರಾಜಯ ಹೊಂದಿ ಪ್ರಾಣತ್ಯಾಗ ಮಾಡಲು ನನ್ನನ್ನು ದುಃಖಿಸುತ್ತಿಲ್ಲ. ಆದರೆ ನಿಮ್ಮ ಅಧಂಪತನವನ್ನು ನೋಡಿ ನನ್ನ ಹೃದಯವು ಕಂಪಿಸುತ್ತಿರುವುದು. ಹಾ ತಂದೆಯೇ, ಈಶ್ವರನೇ, ಎಲ್ಲವೋ ಅಭಿಮನ್ಯು ಹೊಟ್ಟೆ ಬೇಕು ಭೀಮ, ನಿನ್ನ ಹುಡುಕುತ್ತಿದ್ದೆ. ಯುದ್ಧ ಬೇಡ, ಮಲ್ಲ ಯುದ್ಧ ಮಾಡು.
ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವೇನೋ ಎಲ್ಲವೋ ದುಶ್ವಾಸನ. ದುರ್ಯೋಧನನು ಖಂಡಿತವಾಗಿ ವಂಚಿಸುವನು. ಎಲ್ಲವೋ ದುರ್ಯೋಧನ, ಎಲ್ಲಿ ಅಡಗಿರುವೆ? ಎಲ್ಲವೋ ದುರ್ಯೋಧನ, ಎಲ್ಲಿ ಅಡಗಿರುವೆ? ಎಲ್ಲವೋ ಭೀಮ, ವಿರಾಟ ಮನೆಯ ಅಡಿಗೆ ಮನೆಯ ಪಠಂಗಿ, ವೀರರ ಹೃದಯವನ್ನು ನೀನೇನು ಬಲ್ಲೆಯೋ? ನಿಮ್ಮೊಡನೆ ಹೋರಾಡುವ ಮೊದಲು ಸ್ವಲ್ಪ ಹೊತ್ತು ಇದರಲ್ಲಿ ವಿಶ್ರಮಿಸಿದನು ಅಷ್ಟೇ. ಕೆಲವೋ ಪಾಂಡವರ ವೀರರೇ, ಯುದ್ಧಕ್ಕೆ ಕರೆಯುವನು. ನೀವು ಒಬ್ಬರಾಗಿ ಬರುವರೋ ಅಥವಾ ಎಲ್ಲರೂ ಒಟ್ಟೆಯಾಗಿ ಬರುವರು? ಕೌರವೇಶ್ವರ, ಯುದ್ಧಕ್ಕೆ ಸಿದ್ಧರಾಗ. ಧರ್ಮನಂದನ, ನನ್ನ ಉನ್ನತ ತದಡಿಯಲ್ಲಿ ಹೊರಟ 11 ಅಕ್ಷೋಣಿ ಸೈನ್ಯದಲ್ಲಿ ಈಗ ಉಳಿದಿರುವುದು ನಾನು ಮತ್ತು ಈ ನನ್ನ ಗದೆ. ಭೀಮಸೇನ, ನಿಮ್ಮನ್ನ ಯುದ್ಧಕ್ಕೆ ಕರೆಯುವರು. ಒಬ್ಬೊಬ್ಬರಾಗಿ ಯುದ್ಧಕ್ಕೆ ಸಿದ್ಧರಾಗಿ. ಭೀಮಸೇನ, ಇದಕ್ಕೆ ನಿನ್ನ ಉತ್ತರವೇನು ಭೀಮಸೇನ? ಇರೋ ವಾಸುದೇವ, ಆ ದುರ್ಯೋಧನನ್ನು ತೊಡೆಯ ಬಿಡುವು, ಅವನನ್ನು ಸಂಹರಿಸಿ ಬಿಡುವೆನು. ಕೃಷ್ಣ, ನೀನು ಯಾರ ಪಕ್ಷವನ್ನು ವಹಿಸುವೆಯೋ ಅವರಿಗೆ ಜಯ ಎಂಬುದನ್ನು ನಾನು ಮೊದಲೇ ಬಲ್ಲೆ. ಆದರೆ ಈ ದುರ್ಯೋಧನನಂತ ಒಬ್ಬ ಶುದ್ಧ ಕೀಟಕ್ಕೆ ಇಷ್ಟೊಂದು ಅವತಾರವೇ ಕೃಷ್ಣ, ಇಷ್ಟೊಂದು ಅವತಾರವೇ? ದುರ್ಯೋಧನ, ನೀನು ಶುದ್ರನಲ್ಲ ಭೀಮಸೇನ. ನೀನು ಯುದ್ಧಕ್ಕೆ ಸಿದ್ಧನಾಗು ಭೀಮಸೇನ. ನನ್ನೊಡನೆ ಗದಾ ಯುದ್ಧವನ್ನು ಮಾಡಬಲ್ಲೆಯ ಭೀಮಸೇನ? ನನ್ನೊಡನೆ ಗದಾ ಯುದ್ಧ? ಗದಾ ಯುದ್ಧ, ನನ್ನೊಡನೆ ಗದಾ ಯುದ್ಧ? ಕೌರವೇಶ್ವರ, ಸಿದ್ಧನಾಗು, ಗದಾ ಯುದ್ಧಕ್ಕೆ ಸಿದ್ಧನಾಗು. ಬೀಳು ಬೀಳು. ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆ. ಈ ದುರ್ಯೋಧನನೊಂದಿಗೆ ಗದಾ ಯುದ್ಧ. ಸಿದ್ಧನಾಗು, ಸಿದ್ಧನಾಗು. ಭೀಮಸೇನ, ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡುವ ಭೀಮಸೇನ, ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡುವ. ಭೀಮಸೇನ, ಎದ್ದೇಳು ಭೀಮಸೇನ. ನಿನ್ನ ಗದೆಯಿಂದ ಬಲತೊಡೆಯನ್ನು ಹೊಡೆದು ಪ್ರಯತ್ನಪಡಿಸು. ಮಾಡು. ನಿನ್ನ ಬಲತೊಡೆಯನ್ನು ತೊಟ್ಟಿ ಯುದ್ಧವನ್ನು ಮಾಡು ಭೀಮಸೇನ. ವಾಸುದೇವ, ಭೀಮಸೇನ, ವಾಸುದೇವ, ಭೀಮಸೇನ, ನನ್ನ ಪ್ರತಿಜ್ಞೆಯು ನೆರವೇರಿಸು. ಕೌರವೇಶ್ವರ, ಓಹೋ ಕೃಷ್ಣ ಮಾಯಾವಿ, ಇದೊಂದು ಹಿಂಸೆಯನ್ನು ನೋಡಲು ಇಲ್ಲಿಗೆ ಬಂದೆಯಾ? ಭಾ ಭಾ ಮಾಧವ ಭಾ. ದುರ್ಯೋಧನ, ನೀನು ಪಾಂಡವರಿಗೆ ಶತ್ರುವಾದರೂ ನೀನು ನಿಜವಾಗ್ಲೂ ಅಜೇಯನು. ನನಗೆ ಪ್ರಿಯವಾದ ದುರ್ಯೋಧನನು. ಕೃಷ್ಣ,
ದುರ್ಯೋಧನ, ಆದರೆ ಈ ಅಪಜಯ ಇದು ಅಪಜಯವಲ್ಲ ದುರ್ಯೋಧನ, ವಿಜಯ, ಪತನವಲ್ಲ, ಉತ್ಥಾನ. ಉತ್ಥಾನ ದುರ್ಯೋಧನ, ಉತ್ಥಾನ. ಹಾಗಾದರೆ ನನ್ನ ಜನ್ಮವು ಸಾರ್ಥಕವಾಯಿತು ಕೃಷ್ಣ, ಸಾರ್ಥಕವಾಯಿತು. ಈಶ್ವರ, ಓ ಈಶ್ವರ, ನಿನ್ನ ಇಷ್ಟವು ಸಫಲವಾಗಲಿ ದುರ್ಯೋಧನ, ನಿನ್ನ ಇಷ್ಟವು ಸಫಲವಾಗಲಿ. ಸಾಕ್ಬಿಡ್ರಿ. ಭಾರತಕ್ಕೆ ಬಾಳು ನಿನ್ನ ಧರ್ಮರಾಯನೇ, ರಾಜಾದಿರಾಜನೇ, ರಾಜಾದಿರಾಜನೇ, ದುಷ್ಟರ ರಾಜನೇ, ಆಗಿದೆ ಜಯವಾಗಲಿ, ಜಯವಾಗಲಿ, ಜೈ ಜೈ. ಧರ್ಮಪುತ್ರ, ನಿನ್ನ ಧರ್ಮದಿಂದ ರಾಜ್ಯವನ್ನಾಳಿ ಸುಖದಿಂದ ಬಾಳು. ವಾಸುದೇವ, ನಿನ್ನ ಇಷ್ಟದಂತೆ ಆಗಲು. ಶ್ರೀ ಮಲ್ಲೇಶ್ವರ ಪಾದಾರ್ತಿ ಗೋವಿಂದೋ ಗೋವಿಂದೋ, ಶ್ರೀ ಆಂಜನೇಯ ಪಾದಾರ್ತಿ ಗೋವಿಂದೋ ಗೋವಿಂದೋ, ಶ್ರೀ ಬಸವೇಶ್ವರ ಪಾದಾರ್ತಿ ಗೋವಿಂದೋ ಗೋವಿಂದೋ, ಶ್ರೀ ಲಕ್ಷ್ಮೀ ದೇವಿ ಪಾದಾರ್ತಿ ಗೋವಿಂದೋ ಗೋವಿಂದೋ, ಶ್ರೀ ಗ್ರಾಮದೇವತಿ ಪಾದಾರ್ತಿ ಗೋವಿಂದೋ ಗೋವಿಂದೋ, ಗೋವಿಂದನ್ನವರಿಗೆಲ್ಲ ಸಕಲ ಐಶ್ವರ್ಯವನ್ನು ಕಾಪಾಡು ಪರಮಾತ್ಮ. ಗೋವಿಂದ ಗೋವಿಂದ. ಗೋವಿಂದ.